ನಮಸ್ಕಾರ ಸ್ನೇಹಿತರೆ, ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಪ್ರಶ್ನೆ 5 ಬಿಡಿಸ್ತಾ ಇದ್ದೀವಿ. ಈ ಕೆಳಗಿನ ಉತ್ತರಗಳಲ್ಲಿ ಸರಿಯಾದ ಉತ್ತರಕ್ಕೆ ಗುರುತು ಹಾಕಿ ಮತ್ತು ನಿಮ್ಮ ಆಯ್ಕೆಯನ್ನು ಸಮರ್ಥಿಸಿ. ಒಂದು ವೃತ್ತದ ಸುತ್ತಳತೆ ಮತ್ತು ಅದರ ವಿಸ್ತೀರ್ಣವು ಸಾಂಖ್ಯಿಕವಾಗಿ ಸಮನಾಗಿದ್ದರೆ ಆ ವೃತ್ತದ ತ್ರಿಜ್ಯವು 2 ಮಾನಗಳು, ಪೈ ಮಾನಗಳು, 4 ಮಾನಗಳು ಅಥವಾ 7 ಮಾನಗಳು ಅಂತ ಹೇಳಿ ಕೇಳ್ತಾರೆ. ಪ್ರಶ್ನೆ ತುಂಬ ಚೆನ್ನಾಗೈತಿ. ಪ್ರಶ್ನೆ 5, ಅಭ್ಯಾಸ 5.1 ಪ್ರಶ್ನೆ ಇದು. ಮೊದಲೇನೆಂದರು, ಒಂದು ವೃತ್ತದ ಸುತ್ತಳತೆ ಅಂದರು. ವೃತ್ತದ ಸುತ್ತಳತೆ ಸೂತ್ರ ನೋಡೋಣ ಫಸ್ಟಿಗೆ. ವೃತ್ತದ ಸುತ್ತಳತೆಯು ಸಾಂಖ್ಯಿಕವಾಗಿ ವೃತ್ತದ ಯಾವುದಕ್ಕೆ ಸಮ ಅಂದರು? ವೃತ್ತದ ವಿಸ್ತೀರ್ಣಕ್ಕೆ ಸಮ. ವೃತ್ತದ ಸುತ್ತಳತೆಯು ವೃತ್ತದ ವಿಸ್ತೀರ್ಣಕ್ಕೆ ಸಮ. ವೃತ್ತದ ಸುತ್ತಳತೆಯ ಸೂತ್ರ ಎಂದರೆ 2πr. ವೃತ್ತದ ವಿಸ್ತೀರ್ಣ πr² 2πr = πr² ಹೆಂಗೆ ಬರಿಬೋದು? r × r ಅಂತ ಬರಿಬೋದು. ಇದು r ಕ್ಯಾನ್ಸಲ್, ಇದು ಪೈ ಕ್ಯಾನ್ಸಲ್. ಆದ್ದರಿಂದ r = 2 ಮಾನಗಳು ಅಂತ ಬರ್ತದೆ. r = 2 ಮಾನಗಳು ಉತ್ತರ ಬರ್ತದೆ. r = 2 ಮಾನಗಳು ಅರ್ಥ ಏನಿಲ್ಲಿ? ಒಂದು ವೇಳೆ r = 2 ಅಂತ ಹೇಳಿ ಈ ಒಂದು ಸೂತ್ರದ ಹಾಕಿದ್ರೆ ಅಂದ್ರೆ ಏನಾಗುತ್ತೆ ನೋಡ್ರಿ. ಇಲ್ಲಿ 2πr² 2 2² ಏನ್ ಮಾಡಿದೆ ನಾನು? ಇಲ್ಲಿ ಆರ್ ಇದ್ದಲ್ಲಿ 2 ಹಾಕಿದ್ದೀನಿ. 2 × 2 = 4π = π × 2² ಅಂದಷ್ಟೇ 4 ಅಂದ್ರೆ 4π = 4π ಬರ್ತದೆ. ಯಾವಾಗ ಬರ್ತದೆ ಇದು? ಯಾವಾಗ ಆರ್ನ ಬೆಲೆ 2 ಮಾನಗಳಿದ್ದಾಗ ಮಾತ್ರ ಇದು ಸಾಧ್ಯ. ಹಾಗಾಗಿ ನಾವು ಪ್ರಶ್ನೆಗೆ ಉತ್ತರ ಇರೋದಿಷ್ಟೇ, ಇಷ್ಟು ಉತ್ತರ ಬರೆದ್ರೆ ಸಾಕಾಗುತ್ತೆ. ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ. ಧನ್ಯವಾದಗಳು.